ಹಬ್ಬ ಮಗುನ ಹೆಂಗೋನುವೆ ಬಿಟ್ಬಿಟ್ಟು ಬಂದೀವ್ನಿ. ಹ್ಮ್ ಬುಟ್ಟಾಕಿನ ಬಂದೀವಳು. ಇನ್ನ ಏನ್ ಮಾಡಂಗವಳನ್ನ ಏನು ಮಾಡಕ್ಕಾಗಕ್ಕಿಲ್ಲ ಇನ್ನ. ಏನ್ ಮಾಡಿದ್ರು ಬೈದಾಡ್ಬೋದು ಅಷ್ಟೇ ನೀನಿಯ. ಕೇಳಿ ಆಮೇಕಿಂದ ಹೇಳೋದು ನನಗೆ ಗೊತ್ತಿಲ್ಲ ಹೋಗೆ ಅಂತ ಹೇಳೋದು ಅಷ್ಟೇ ನೀನಿಯ. ಅಲ್ಲ ಮದುವೆ ಮಾಡ್ಕೊಂಡು ಮಗು ಮಾಡ್ಕೊಳ್ಳೋದು ಬಿಟ್ಟು ಕಂಡರ್ ಮಗುನ ಎತ್ಕೊಂಡ್ಬಿಟ್ಟು ಬಂದು ಸಾಕೊಂಡು ಏನು ಆಟ ಆಡ್ತಾಳೋ ನಮ್ಮ ಕಮಲಿ ಅಂತೂನುವೆ. ಹೆಂಗೋ ಅಳಿಯಂದ್ರಿಗೂ ಇವಾಗ ಒಂಚೂರು ಇಷ್ಟ ಐತೆ. ಹೆಂಗೋ ಹೋಗಿ ಜೀವನ ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು ಇವಳು ಮಗ ಎತ್ಕೊಂಡ್ಬಂದವಳು ಕಂಡರ್ ಮಗನ ಸಾಕತ್ತೀನಿ ಸಾಕತ್ತೀನಿ ಅಂತ ಹೇಳ್ಬಿಟ್ಟು ಮನ್ಯಾಳಿ ಬರ್ಲಿ. ಈಗ ಹೊಸ ಎಲ್ಲ ಕೊಟ್ಟಾಕ್ಬಿಟ್ಟು ಬತ್ತಾಳೆ ಕೇಳ್ತಾಳೆ. ನೋಡೋಣ ಏನೋ ನನಗೆ ಗೊತ್ತಿಲ್ಲ ಹೋಗು ಅಂತೀನಿ. ಅಮ್ಮ ಹಾಲೊಂದು ಕರೆದ್ಬಿಟ್ಟು ಹಾಲು ಹಾಕ್ಬಿಟ್ಟು ಬರ್ತೀನಿ. ಹೊಸನ ಹೆಂಗನ್ವೇ ತಂದು ಕೊಟ್ಟಾಕದೆ ಕರ್ಕೊಂಬಿಟ್ಟು ಬಂದು ಹಾಲು ಹಾಕ್ಬಿಟ್ಟು ಬರ್ತೀನಿ ಸರಿನಾ? ಏನು ಮಾಡ್ತಾವಳು ನನ್ನ ಮಗಳು ಮನೆ ಕಂಬಿಟ್ಲಾ? ಹೋಗು ಹುಡ್ಕು ಮನೆ ಪೂರ್ತಿ ಹುಡ್ಕು. ಮಗಳಂತೆ ಮಗಳು ಇವಳೇನು ಹುಟ್ಟಿಸ್ಬಿಟ್ಟವಳೆ ನಂಗೆ ಮಗಳೆಲ್ಲಮ್ಮ ಅಂತ ಬಡ್ಕತ್ತಾಳೆ. ಅಮ್ಮ ಎಲ್ಲೋದ್ಲಮ್ಮ ನನ್ನ ಮಗಳನ್ನ ಎಲ್ಲಿ ಮಲಗಿಸಿದೀಯಾ ಅಮ್ಮ? ಏನಾರ ಕಿರ್ಚ್ಕ. ನಾನಂತೂ ಏನು ಹೇಳಕ್ಕಿಲ್ಲ ಇವಳಿಗೆ. ಮಗ ಎಲ್ಲೋಯ್ತು ಅಂತನೂ ಹೇಳೋದಿಲ್ಲ. ಅಮ್ಮ ನಿನ್ನೆ ಕೇಳ್ತಿರೋದು ಎಲ್ಲಿ ಮಲಗಿಸ್ತೆ ನನ್ನ ಮಗಳನ್ನ? ನಿದ್ದೆ ಹೋಯ್ತಾವಳ? ಅಮ್ಮ ಎಲ್ಲಿ ಮಲಗಿಸಿದ್ಯಮ್ಮ ನನ್ನ ಮಗಳನ್ನ? ಕಾಣ್ತಾನಿಲ್ಲ ಒಳಗಡೆ ಎಲ್ಲೂ. ರೂಮಾಗೆಲ್ಲ ಹುಡುಕ್ದೆ ಎಲ್ಲಿ ಮಲಗಿಸಿದ್ಯಾ? ಅದೇನ ಅವಳು ಹೊಟ್ಟೆ ಗುಟ್ಟವಳೆ ಅನ್ನಂಗೆ ಆಡ್ತಿಗಲ್ಲ ನೀನಂತುನ್ವೆ. ನೀನು ಹೊಟ್ಟೆ ಗುಟ್ಬಿಟ್ಟವಳ ಮಗಳು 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 ಅಂತ ಸಾಯೋದಕ್ಕೆ ಸುಮ್ನಿದ್ರಾಯ್ತು. ಮಗಳಂತೆ ಮಗಳು ಸೀಮೆಗಿಲ್ದಿಯ ಮಗಳು. ಅವಳು ಯಾರು ಗುಡ್ದವಳೋ ಏನೋ. ನೀನು ಸುಮ್ಕೇನಿಯಾ ಹೋಗಿ ಹಾಲು ಕರೆದ್ಬಿಟ್ಟು ಹಾಲು ಹಾಕ್ಬಿಟ್ಟು ಬಾ ಹೋಗು. ಅಮ್ಮ ನಂಗೆ ದೇವ್ರನ್ನೇ ಸಿಟ್ಟತ್ತಿಸ್ಬೇಡ. ಎಲ್ಲೋದ್ಲು ಅಂತ ಹೇಳು ಅಷ್ಟೇ ನೀನಿಯ. ನಾನು ನೋಡು ನನ್ನ ಇದಕ್ಕೆ ಮಾತ್ರ ಅಡ್ಡ ಬರಬೇಡ. ನಾನು ಏನೋ ಕರ್ಕೊಂಬಿಟ್ಟು ಬಂದು ಸಾಕಬೇಕು ಅಂತ ಏನೋ ಮಾಡಿರ್ತೀನಿ. ಅದಕ್ಕೆ ಮಾತ್ರ ನೀನು ಅಡ್ಡ ಬರಬೇಡ ಕಣಮ್ಮ. ನನಗೆ ಹೇಳೋದನ್ನ ಕೇಳು. ಮಗ ಎಲ್ಲೈತೆ ಅಂತೆ ಫಸ್ಟ್ ಹೇಳು. ಎಲ್ಲೋ ಅವಳು ಬಿಡೆ ನಿಂಗೆ ಯಾಕೆ? ನೀನು ನೆಮ್ಮದಿಗಿರು. ಅವಳು ಅಷ್ಟೇ. ಅವಳೇನು ಬೀದಿಗೇನು ಹಾಕಿಲ್ಲ ನನ್ನ ಮಗಳನ್ನ. ಎಲ್ಲೋ ಒಂದು ಹತ್ರ ಅವಳು ಚೆನ್ನಾಗಿತ್ತಾಳೆ. ನೀನು ಸಂದಕ್ಕಿರು ನೋಡು. ಸುಮ್ಕೇನಿಯ ನಿನ್ನ ಗಂಡನೇನಿ ಇನ್ನೊಂದ್ಕಿಂತ ಮದುವೆಗಿದ್ವಿ ಆಗಿ ನೆಮ್ಮದಿಗಿರು. ಹೋಗಿ ಸುಮ್ಕೇನಿಯ ಮಗಳಂತೆ ಮಗಳು ಸೀಮೆಗಿಲ್ದಿರ ಮಗಳು. ಅಮ್ಮ ನನ್ನ ತಾಯಿ ಅಂತನ್ವೇ ನೋಡಕ್ಕಿಲ್ಲ ನೋಡು. ಆ ಮಗುನ ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಪ್ರಾಮಿಸ್ ಮಾಡ್ಬಿಟ್ಟು ಕರ್ಕೊಂಬಿಟ್ಟು ಬಂದಿದ್ದೀನಿ. ನನಗೆ ಸುಮ್ಕೇನೆ ಉರಿಸ್ಬೇಡ ನೀನು. ಎಲ್ಲನ ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಬಂದ ಇಲ್ಲ ಮಾರ್ಗಿರ್ ಹಾಕ್ಬಿಟ್ಟ ಏನು ಮಗನ? ಏನು ಮಾಡಿದೆ ಅಂತ ಹೇಳಮ್ಮ. ಏನೇ ಇಷ್ಟು ಡ್ರಾಪ್ ಆಗ್ತಿದ್ಯಾ? ಇಷ್ಟಿರೋಳನ್ನ ಇಷ್ಟುದ್ದ ಮಾಡಿದ್ದೀನಿ. ನನಗೆ ಏನು ಒಳ್ಳೇದು ಏನು ಕೆಟ್ಟದು ಅಂತ ನನಗೇನು ಹೇಳ್ಕೊಡ್ತೀರಾ? ನೋಡು ಆ ಮಗ ಮನೆಗಿದ್ರೆ ನಿಂಗೆ ಮದುವೆ ಆಗಕ್ಕಿಲ್ಲ. ಆ ಮಗ ಇರೋರನ್ನ ಯಾರು ಮದುವೆ ಮಾಡ್ಕೊಳಕ್ಕಿಲ್ಲ. ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ನಿನ್ನ ಜೀವನ ನೀನು ನೋಡ್ಕೊಳ್ಳೋದು ಬಿಟ್ಬಿಟ್ಟು ಮಗನಂತೆ ಮಗ ಎಲ್ಲ ಬೆಳೀತಾ ಇರ್ತದೆ ಸುಮ್ಮನಿರು. ನಾನೇನು ಅದನ್ನ ಎಲ್ಲೋ ಸಾಯಿಸಿಲ್ಲ. ಅದು ಚೆನ್ನಾಗೈತಿ ಎಲ್ಲೋ ಅಂತಾಗೆ ಖುಷಿಯಾಗಿ ನೀನು ಸುಮ್ಕಿರು. ಏನ್ ಸುಮ್ನಿರೋದು? ಸುಮ್ನಿರು ಅಂದ್ರೆ ಮಗನೇನೋ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ನಂಗೆ ಅರ್ಥ ಆಗ್ತೈತೆ. ಮಗನ್ ಏನ್ ಮಾಡ್ದೆ ಹೇಳಮ್ಮ? ಏನ್ ಮಾಡ್ದೆ? ಮಗನೇನಾದ್ರೂನುವೆ ನಿನ್ನ ಮಗುನ ಏನು ಮಾಡಿಲ್ಲ. ಯಾರಿಗೋ ಕೊಟ್ಟಿದ್ದೀನಿ ಸಾಕಳಕ್ಕೆ. ಅವ್ರು ಸಾಕಂತಾರ ಬಿಡು. ಅವ್ರೇನಿಯ ಸಂದಾಕ್ ನೋಡ್ಕೊತಾರೆ. ಅಮ್ಮ ನಿನ್ಗೆ ಎಷ್ಟು ಧೈರ್ಯ? ನನ್ನ ಮಗಳನ್ನೇನಿಯ ನಾನು ದತ್ತು ತಗೊಂಬಿಟ್ಟು ಬಂದಿದ್ದೀನಿ. ನನ್ನ ಮಗಳನ್ನೇನಿಯ ನೀನು ಕೊಡಕ್ಕೆ ಅದು ಯಾವ ಧೈರ್ಯ ಬಂತು ನಿನಗೆ? ಅಮ್ಮ ಕಾನೂನು ಪ್ರಕಾರ ತಗೊಂಬಿಟ್ಟು ಬಂದಿದ್ದೀನಿ ಕಣಮ್ಮ ನನ್ನ ದತ್ತುಗೆ. ನಾನು ಸಾಕತ್ತೀನಿ ಅಂತ ಹೇಳ್ಬಿಟ್ಟು ನೀನು ತಗೊಂಡೋ ಕಂಡರು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನಿನ್ಗೇನು ತಲೆಗಿಲೆ ಕೆಟ್ಬಿಟ್ಟಾಯ್ತಾ? ನೋಡು ಎಲ್ಲಾರ ಅಪ್ಪ ಅಮ್ಮಗಳು ಕೆಟ್ಟ ಕೆಲಸ ಮಾಡ್ಬಿಟ್ಟು ಎಲ್ರೂ ಮನೆಯಿಂದ ಈಚೆ ಕಡಿಕಾಕಿ ಎಲ್ರೂ ಬೀದಿನಾಗವ್ರೆ. ನೀನು ಬೀದಿನಾಗಿರಂಗೆ ಮಾಡ್ಕೋಬೇಡ. ನಿನ್ನ ಏನೋ ನಾನು ಸಾಕಿದ್ಯಲ್ಲ ಚೆನ್ನಾಗಿ ನೋಡ್ಕೊಂತಿದ್ಯಲ್ಲ. ನೀನು ಒಳ್ಳೆ ಬುದ್ಧಿ ಹೇಳ್ಕೊಡ್ತೀಯೋ ಕೆಟ್ಟ ಬುದ್ಧಿ ಹೇಳ್ಕೊತೀಯೋ. ಆದರೆ ನಾನು ಮಾತ್ರನೂ ಯಾವಾಗೂ ನಿನ್ನ ಜೊತೆನೇ ಇದ್ದೀನಿ. ನಾನು ಇಷ್ಟಪಟ್ಟಿದ್ದು ಒಂದು ಕೆಲಸನಾದ್ರೂ ಮಾಡಾಕ್ ಬಿಡು. ಅಲ್ಲಮ್ಮ ಈ ಕೆಲಸ ಮಾಡ್ಬೇಕಾದ್ರೆ ನನ್ನ ಮಗಳನ್ನ ಕರ್ಕೊಂಡೋಗ್ಬಿಟ್ಟು ಎಲ್ಲೋ ಬಿಟ್ಬಿಟ್ಟು ಬಂದಿದ್ದೀಗಲ್ಲ. ನಾನು ತಪ್ಪು ಕೆಲಸ ಮಾಡ್ಬೇಕಾದ್ರೆ ಎಲ್ಲೋಗಿದ್ದೆ ನೀನು? ಏನೇನೋ ಮಾತಾಡ್ಬೇಡ ಮಗಳೇ. ಸಾಕು ಮಾತಾಡ್ಬೇಡ. ನೀನ್ ಮಾತಾಡ್ಬೇಡ. ನಾನ್ ಕಂತ್ರಿ ಕೆಲಸ ಮಾಡ್ಬೇಕಾದ್ರೆ ನೀನ್ ಅವಾಗ ಎಲ್ಲೋಗಿದ್ದೆ? ನಾನು ಎಷ್ಟೊಂದು ಜನ ಹುಡುಗರಿಂದ ತಿರ್ಗಾಡ್ಬೇಕಾದ್ರೆ ಅವಾಗ ಬುದ್ಧಿ ಹೇಳಿಲ್ಲ ನೀನು. ನಾನು ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಅಂತ ಮಗುನ ಕರ್ಕೊಂಡ್ಬಿಟ್ಟು ಬಂದ್ರೆ ಅದಕ್ಕೆ ನೀನು 108 ಮಾತಾಡ್ತಾ ಇದೀಗ. ಇವಾಗಿರ ಬುದ್ಧಿ ಅವಾಗ ಎಲ್ಲೋಗಿತ್ತು ನಿನ್ಗೆ? ನನ್ನ ಜೀವನ ಹಾಳಾಗೋಗ್ಬೇಕಾದ್ರೆ? ನೋಡಮ್ಮ ನನ್ನ ದೇವ್ರನ್ನ ಹೇಳ್ತಾ ಇದೀನಿ. ನನಗೆ ಮಗುನ ವಾಪಸ್ ಕರ್ಕೊಂಡ್ಬಿಟ್ಟು ಬಂದ್ಬಿಟ್ರೆ ಸರಿ. ಇಲ್ಲ ನಾನಂತೂ ಸುಮ್ಮನಿರಕ್ಕಿಲ್ಲ. ನಾನೇ ಮನೆ ಬಿಟ್ಬಿಟ್ಟು ಹೊಂಟೋಯ್ತೀನಿ. ಏನೇ ಆ ಮಗಿಗೋಸ್ಕರ ಇಷ್ಟೆಲ್ಲ ಮಾತಾಡ್ತಾ ಇದ್ದೀಗೇನೆ ನೀನು? ತಲೆ ಕೆಟ್ಟೋಳೆ. ಹೋದ್ರೆ ಹೋಯ್ತು ಸುಮ್ಕಿರೇ. ನಿನ್ ಜೀವನ ಸಂದಕ್ಕಿರ್ತದೆ ನೋಡು. ಆಯ್ತು ಬಿಡು. ಮಗ ಸಿಗ ಗಂಟನೂ ನಾನು ಮನೆಗೆ ಬಂದರೆ ಕೇಳು. ನಾನಂತೂ ಮನೆಗೆ ಬರೋಕ್ಕಿಲ್ಲ. ಮಗ ಸಿಗ ಗಂಟನೂ ಬರೋಕ್ಕಿಲ್ಲ. ನೀನು ಹೊಸನನ್ನ ನೋಡ್ಕ ಕರೋನ ನೋಡ್ಕ. ನಾನೇ ಮಗಿ ನುಡಿಕೊಂಡು ಊರೆಲ್ಲ ಓಡಾಡ್ಕೊಂಡ್ಬಿಟ್ಟು ಬರ್ತೀನಿ. ಎಲ್ಲೋಯ್ತು ನನ್ನ ಮಗು ಅಂತ ಹೇಳ್ಬಿಟ್ಟು ನನಗೂ ಗೊತ್ತಾಗಬೇಕು. ನೀನು ಇಂಥ ತಾಯಿ ಅಂತ ಅನ್ಕೊಂಡಿರಲಿಲ್ಲ. ತಪ್ಪು ಕೆಲಸ ಮಾಡಬೇಕಾದ್ರೆಲ್ಲ ಪ್ರೋತ್ಸಾಹ ಕೊಟ್ಟು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಎಲ್ಲರೂ ಹೊಗಳ್ತಾವ್ರೆ ನನ್ನ ಮಗು ತಂದು ಸಾಕೊಂಡಿರೋದಕ್ಕೆ. ಆದರೆ ನಿನಗೆ ಮಾತ್ರ ಉರಿತೈತೆ ಅಲ್ವಾ? ನನಗೆ ಬಾಯಿಗೆ ಬರ್ತದೆ ನೋಡು. ಎಲ್ಲಾರೂ ಅವ್ರ ಅಮ್ಮಗಳು ಮಾಡ್ತಾವ್ರ ತಪ್ಪುಗಳು ಕೆಲಸಗಳನ್ನ ಎಲ್ಲರೂ ಈಚೆ ಕಡೆ ಕಳ್ಸವ್ರೆ. ನಿನ್ನೂ ಹಂಗೆ ಈಚೆ ಕಡೆ ಕಳಿಸ್ಬೇಕು. ಸುಮಾ ಆಂಟಿ ಮಮತಾ ಆಂಟಿ ಎಲ್ಲ ಈಚೆ ಕಡೆ ಕಳ್ಸವ್ರಲ್ಲ. ನಿನ್ನೂ ಹಂಗೆ ಕಳಿಸಿದ್ರೆ ಅವ್ರ ಜೊತೆಗೆ ಅವಾಗ ಬುದ್ಧಿ ಬರೋದು ನಿನಗೆ. ಅಲ್ಲಮ್ಮ ಪಾಪ ಚಿಕ್ಕ ಮಗು ಕಣಮ್ಮ ಅದು. ಅಂಥ ಚಿಕ್ಕ ಮಗು ಮನ್ಸನ್ನೇ ನೋಡಿದ್ದಂಗೆ ನೀನು ಅದು ಹೆಂಗಮ್ಮ ಕಳಿಸ್ಬಿಟ್ಟೆ ನೀನು ಈಚೆ ಕಡೆಗೆ? ದತ್ತು ತಗೊಂಬಂದಿರೋದು ನಾನು. ಕಾನೂನು ಪ್ರಕಾರ ಅವಳು ನನ್ನ ಮಗಳೇನೇ ಈಗ ನನ್ನ ಮಗಳೇ ಕಳೆದೋಗಿರೋದು. ಅಯ್ಯೋಯ್ಯೋಯ್ಯೋಯ್ಯೋಯ್ಯಪ್ಪ ಇದು ಯಾಕೆ ಹಿಂಗೆ ರಾಕ್ಷಸಿ ಹೇಳ್ದಂಗೆ ಆಡ್ತಿದ್ಯೋ? ನಾ ಕಾಣೆ ನೋಡಮ್ಮಿ. ನೀನೇನ ಬಡ್ಕ ಮಗ ಎಲ್ಲೈತೆ ಅಂತ ಮಾತ್ರ ನಾನು ಹೇಳೋದಿಲ್ಲ. ನೀನು ಏನಾರ ಮಾಡು ಏನಾರ ಬಿಡು. ನನ್ನ ಹತ್ರ ಮಾತ್ರ ನೀನು ಕೇಳಕ್ಕೆ ಬರಬೇಡ. ಮಗ ಎಲ್ಲಿ ಅದೆಲ್ಲಿ ಇದೆಲ್ಲಿ ಅಂತ ಹೇಳ್ಬಿಟ್ಟು ಸುಮ್ಕೇನಿಯಾ ಹೋಗೋದು ಕಲಿ. ಸುಮ್ಕೇನೇನೆ ಬಂದ್ಬಿಟ್ಲು ಇವಳು. ಸುಮ್ಕೇನೇನೆ ಹೋಗಿ ಹಾಲು ಕರ್ದು ಹಾಕೋಗು ನೀನು. ಸುಮ್ಕೇನೇನೆ
ನೀನು ಇನ್ನೂ ನನ್ನ ಮನೆ ಬಿಟ್ಟು ಹೋಗಲ್ಲ ಬಿಡೋಳು ಮನೆಗೆ ಬಿದ್ದಿತ್ತಾಳೆ ಅಂತ ಹೇಳ್ಬಿಟ್ಟು ಕನ್ಸ್ ಕಾಣ್ತಾ ಇದ್ದಂಗಿದ್ಯಾ. ನನ್ನ ಮಗಳು ನುಡಿಕೊಂಬಿಟ್ಟು ಬರಕ್ಕೆ ನಾನು ಎಷ್ಟು ದೂರ ಬೇಕಾದ್ರೂ ಹೋಯ್ತೀನಿ. ಮಾತು ಕೊಟ್ಬಿಟ್ಟು ಕರ್ಕೊಂಬಿಟ್ಟು ಬಂದಿದ್ದೀನಿ ಕಣಮ್ಮ. ಮಗ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹೋಗಿ ನಿನ್ನ ನಂಬಿಟ್ಟು ನಿನ್ನ ಕೈ ಕೊಟ್ನಲ್ಲ. ನನಗೆ ಬುದ್ಧಿ ಇಲ್ಲ. ಅಲ್ಲಿ ಬಂದು ನೈಸಾಗಿ ಕೇಳಬೇಕಾದ್ರೆ ನಿನಗೆ ನಾನು ಅರ್ಥ ಮಾಡ್ಕೋಬೇಕಿತ್ತು. ನಾನು ಅರ್ಥ ಮಾಡ್ಕೊಂಡ್ಲಿಲ್ಲ. ಈಗ ಅರ್ಥ ಆಯ್ತಲ್ಲ ನನ್ನ ಮಗು. ಸಾಕ್ಬಿಡು. ಊರೆಲ್ಲ ಓಡಾಡಿ ಕರ್ಕೊಂಬಿಟ್ಟು ಬರ್ತೀನಿ. ಅಯ್ಯೋ ಇವಳ ಮರ್ತೋಗ್ಬಿಡ್ತಾಳೆ ಅಂತ ಅನ್ಕೊಂಡ್ರೆ ಇವಳು ಯಾಕೆ ಹಿಂಗೆ ಮುಂಡು ಬಿದ್ದವಳಲ್ಲ. ಮಗ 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 ಅನ್ಕೊಂಡು ಅದೇನು ಇವಳು ಮಗನ ಹಿಂಗೆ ಹಿಂದೆ ಬಿದ್ಬಿಟ್ಟು ಹಿಂಗೆ ಇದು ಮಾಡಕ್ಕೆ. ಹಾ, ಒಳ್ಳೆ ಕತೆ ಆಗೋಯ್ತಲ್ಲ ಇವಳ್ದಂತೂನುವೆ. ತಲೆ ಕೆಟ್ಟಾಟ ಆಡ್ತಾವಳು ಇವಳಂತೂನು. ಅಲ್ಲ ಹೆಂಗೋನೋ ಮದುವೆ ಮಾಡ್ಕೊಂಡು ಯಾರನ್ನ ನೆಮ್ಮದಿಗಿರೋದು ಬಿಟ್ಬಿಟ್ಟು ಮಗಾಗೀಗ ಅಂತ ಕರ್ಕೊಂಬಿಟ್ಟು ಬಂದು ಅದು ಏನು ಮಾಡ್ತಾವಳೆ ಅಂತ ಅರ್ಥ ಆಯ್ತಿಲ್ಲ ಕಣಪ್ಪ ನಂಗಂತೂನುವೆ. ಮನೆ ಹಾಳಿಂಗ್ ಕರ್ಕೊಂಬಿಟ್ಟು ಬಂದು ಈಗ ಮಗ ಹುಡ್ಕಗಂಟ ಮನೆಗೆ ಬರೋಕ್ಕಿಲ್ವಾ. ನೋಡಂತಕ ಅದು ಏನು ಮಾಡ್ತಾಳೋ ಏನು ಕತಿಯೋ ಗೊತ್ತಾಯ್ತದೆ. ನಮ್ಮಮ್ಮ ಇಲ್ಲಿ ಯಾರಿಗಾದ್ರೂ ಕೊಟ್ಬಿಟ್ಟೈತ ಮಗುನ? ಯಾಕಮ್ಲಿ ಇಲ್ಲಿ ತನಕ ಹುಡ್ಕೊಂಡ್ ಬಂದಿದ್ಯಾ? ಏನಾರ ಬೇಕಿತ್ತಾ? ಇಲ್ಲ ಸಾವ್ಕಾರೆ, ನನ್ನ ಮಗಳನ್ನ ನಮ್ಮಮ್ಮ ಇಲ್ಲಿಗೆ ಏನಾದ್ರೂ ಕರ್ಕೊಂಡ್ಬಿಟ್ಟು ಬಂತಾ? ಮಗುನ ನಿಮ್ಮಮ್ಮನ ಇಲ್ವಲ್ಲ, ಇಲ್ಲಿ ಕರ್ಕೊಂಡ್ ಬರಲಿಲ್ಲ. ಯಾಕೇನಾಯ್ತು? ಏನೋ ನಮ್ಮ ಅಮ್ಮಂಗೆ ಏನು ಕತೆನೋ ಗೊತ್ತೇ ಇಲ್ಲ. ಮಗುನ ನೋಡ್ಕತೀನಿ ಕೊಡು ಅಂತ ಹೇಳ್ಬಿಟ್ಟು ನನ್ನ ದನ ಮೇಯಿಸ್ಬೇಕಾರೆ ಎತ್ಕೊಂಡು ಹೋಯ್ತು ನೋಡ್ಕತೀನಿ ಅಂತ. ಬಿಡು ನಮ್ಮಮ್ಮ ನೋಡ್ಕೊಂತದಲ್ವಾ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟು ಸುಮ್ಕೆ ಏನಿಯ ಬಂದರೆ ಈಗ ಮನೆಗೆ ಹೋಗಿ ನೋಡ್ರೆ ಮಗ ಇಲ್ಲ. ಎಲ್ಲಿ ಕಳಿಸ್ತಮ್ಮ ಏನಮ್ಮ ಅಂತ ಕೇಳಿದ್ರೆ ಹೇಳ್ತಾನೂ ಇಲ್ಲ ಏನೂ ಇಲ್ಲ. ನಾನು ಅದಕ್ಕೆ ಏನಿಯ ಸರಿ ಬಿಡು ನೀನೇನು ಹೇಳ್ಬೇಡ ನಾನೇ ಹುಡುಕ್ತೀನಿ ಅಂತ ಹೇಳ್ಬಿಟ್ಟು ಹುಡಿಕೊಂಡು ನಾನೇ ಏನಿಯ ಬಂದೆ. ಅದಕ್ಕೆ ಇಲ್ಲಿಗೆ ಏನಾದರೂ ಬಂದ್ಬಿಟ್ಟು ಯಾರಿಗಾದ್ರೂ ಕೊಟ್ಬಿಟ್ಟಿತ್ತ ಮಗನ ಅಂತ. ಅಲ್ಲೋಡು ನಿಮ್ಮಮ್ಮ ಇಂಥ ಕೆಲಸ ಯಾಕೆ ಮಾಡ್ತು? ಮೊನ್ನೆಲ್ಲ ಬುದ್ಧಿ ಹೇಳ್ಕೊಳ್ಸಿದೀನಿ. ನೋಡಿ ಸಾವ್ಕಾರೆ, ಯಾಕೆ ಅಂತಾನೆ ಗೊತ್ತಿಲ್ಲ ಸಾವ್ಕಾರೆ. ನಿಮ್ಮ ಕೆಲಸದವ್ರು ಯಾರಾದ್ರೂ ಕೇಳಿ ಯಾರಿಗಾದ್ರೂ ನಮ್ಮಮ್ಮ ಮಗ ಏನಾರ ಕೊಟ್ಬಿಡ್ತಾ ಅಂತ ಹೇಳ್ಬಿಟ್ಟು. ನನಗೆ ಮಗ ಬೇಕೇ ಬೇಕು. ಇಷ್ಟಪಟ್ಬಿಟ್ಟು ಕರ್ಕೊಂಬಿಟ್ಟು ಬಂದಿದ್ದೀನಿ. ಇನ್ನೂ ಎಳೆ ಪಾಪು, ಅದನ್ನು ಚೆನ್ನಾಗಿ ನೋಡ್ಕೊಬೇಕು ನಾನು. ಒಂದೇ ಒಂದು ಕಿತ್ತ ನಿಮ್ಮ ಕೂಲಿಯರ್ ಯಾರನ್ನ ಇದ್ರೆ ಕೇಳಿ ನನಗೆ ಫೋನ್ ಹಾಕ್ರಿ. ಯಾರಿಗಾನ ಗೊತ್ತಾದ್ರೆ, ಯಾರ ಜೊತೆ ನನ್ನ ಇರೋದು ಗೊತ್ತಾದ್ರೆ. ಸರಿ ಕಮ್ಲಿ, ಆಯ್ತು. ನಿಮ್ಮ ಅಮ್ಮಂದಾಗ ನಾನು ವಿಚಾರ ಮಾಡ್ತೀನಿ ಬಿಡು. ಸರಿ ಸಾವ್ಕಾರೆ, ಬೇರೆ ಕಡೆ ಎಲ್ಲಾದ್ರೂ ಇರ್ಬೋದೇನೋ, ಹೋಗಿ ಹುಡುಕ್ತೀನಿ. ಸರಿ ಕಣವ. ಇವ್ರ ಅಮ್ಮಂಗೆ ಇವಳು ಮದುವೆ ಆಗಿ ಇವಳಿಗೆ ಮಗ ಆಗ್ಲಿ ಅಂತ ಆಸೆನೇನು. ಆದ್ರೂ ಇಂಥ ಕೆಲಸ ಮಾಡಬಾರ್ದಾಗಿತ್ತು. ಎಳೆ ಮಗನ ಎಲ್ಲೋ ಬಿಟ್ಗಿಟ್ ಬಂದವಳ ಏನು ಅಂತ. ಅಜ್ಜಿ, ನನ್ನ ಮಗುನ ಎಲ್ಲಾದ್ರೂ ನೋಡ್ತಾ ಅಜ್ಜಿ? ನನ್ನ ದತ್ತು ತಗೊಂಬಿಟ್ಟು ಬಂದಿದ್ನಲ್ಲ ಮಗುನ? ಇಲ್ಲ ಕಣಮ್ಮ. ಯಾಕೆ ಕಾಣಿಸ್ತಿಲ್ವೇ? ಇಲ್ಲ, ನಮ್ಮಮ್ಮ ಕರ್ಕೊಂಡೋಗಿ ಎಲ್ಲೋ ಬಿಟ್ಬಿಟ್ಟು ಬಂದೈತೆ ನನ್ನ ಮಗಳನ್ನ. ಎಲ್ಲಿ ಅಂತ ಕೇಳಿದ್ರೆ ಹೇಳ್ತಾನೆ ಇಲ್ಲ. ಅದಕ್ಕೇನೆ ಹುಡುಕ್ತಾ ಇದ್ದೀನಿ ಮಗುನ. ಎಲ್ಲಿ ಬಿಟ್ಬಿಟ್ಟು ಬಂದೈತೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ಹುಡ್ಕೋಣ ಅಂತ. ನಾನು ಊರಾಗೇನೇ ಇದ್ದೀನಲ್ಲ. ನಿಮ್ಮಮ್ಮ ಮಗ ಎತ್ಕೊಂಡು ಊರ್ ಕಡೆ ಏನೋ ಬರಲಿಲ್ಲ ಕಣಮ್ಮಿ. ಊರೊಳಗಡೆಗೆ ಬಂದಿದ್ರೆ ಗೊತ್ತಾಗ್ಬಿಡೋದು ನಿಮ್ಮಮ್ಮ ಮಗ ಎತ್ಕೊಂಡು. ಊರ್ ಕಡೆ ಏನೋ ಬಂದಿಲ್ಲ. ಎಲ್ಲೋ ಬ್ಯಾರೆ ಕಡೆ ಎಲ್ಲಾದ್ರೂ ಎತ್ಕೊಂಡು ಏನೋ ಹೋಗ್ಬಿಟ್ಟು ಬಂತೇನೋ ಏನೋ ಗೊತ್ತಿಲ್ಲ. ಊರೊಳಗಡೆಗೆ ಅಂತೂ ಬರಲಿಲ್ಲ ನಾನು ಕಂಡಂಗೆ. ಅಜ್ಜಿ, ಇಲ್ಲಿ ಯಾರಿಗಾದ್ರೂ ನಮ್ಮಮ್ಮ ಏನಾದ್ರೂ ಮಗ ಕೊಟ್ಟೈತಾ ಇಲ್ವಾ ಅಂತ ಹೇಳ್ಬಿಟ್ಟು ಏನೋ ಗೊತ್ತಾದ್ರೆ ಹೇಳ್ತೀರಾ ನನಗೆ? ಸಂಜೆ ಬಂದ್ಬಿಟ್ಟು ಹೇಳಿ ನನಗೆ, ಸರಿನಾ? ನಾನು ಮಗನ ಹುಡ್ಕಾಡ್ತಾ ಇರ್ತೀನಿ. ನಮ್ಮಮ್ಮ ಎಲ್ಲಿ ಏನು ಅಂತ ಹೇಳ್ಬಿಟ್ಟು ಹೇಳ್ತಿಲ್ಲ. ಮಗನ ಯಾರು ಕೊಟ್ಟೆ ಏನು ಮಾಡಿದೆ ಅಂತ. ನೀವೇನೇ ಹೋಗ್ಬಿಟ್ಟು ನಮ್ಮ ಅಮ್ಮನ ತಗೋಸಿ ಬಾಯಿ ಬಿಡಿಸ್ತೀರಾ? ಸರಿ ಹೇಳಮ್ಮಿ, ಆಯ್ತು ಕೇಳ್ತೀನಿ. ಅಲ್ಲ ನಿಮ್ಮ ಅಮ್ಮಂಗೆ ಏನು ತಲೆಕೆಟ್ಟೈತೆ? ಇಂಥ ಕೆಲಸ ಯಾಕೆ ಮಾಡಬೇಕಿತ್ತು? ಹಾಂ, ಅಯ್ಯೋ ಸರಿ ಬಿಡು, ಆಯ್ತು. ನಾನು ಕೇಳ್ಬಿಟ್ಟು ಹೇಳ್ತೀನಿ ಬಿಡು. ಸರಿ ಅಜ್ಜಿ, ಆಯಿತು. ನಾನಂತೂ ಮನೆ ಕಡೆಗಂತೂ ಹೋಗಕ್ಕಿಲ್ಲ. ನಮ್ಮಮ್ಮ ಮಾಡಿರೋ ಕೆಲಸಕ್ಕೆ ನಾನಂತೂ ಅಲ್ಲಿ ತಲೆನೂ ಹಾಕಕ್ಕಿಲ್ಲ. ನಾನಂತೂ ನಮ್ಮ ಅಮ್ಮಂಗೆ ಅರ್ಥ ಆಗಲಿ. ನಮ್ಮ ಅಮ್ಮನೇನಿಯ ಬಂದು ಬಾಯಿ ಬಿಟ್ಬಿಟ್ಟು ಹೇಳಿ ಎಲ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಗಳು. ಅಲ್ಲ, ನಾನು ಏನು ತಪ್ಪು ಕೆಲಸ ಮಾಡಿದೆ? ನಾನು ಇಷ್ಟ ಇದ್ದಂಗೆ ನಾನು ಬದುಕೋಕ್ಕೂ ಬಿಡೋಕ್ಕಿಲ್ವಲ್ಲ. ನಂಗೆ ಯಾವ ಮದುವೆನಾಗೂ ನಂಗೆ ಇಂಟ್ರೆಸ್ಟ್ ಇಲ್ಲ. ನಂಗೆ ಒಂದು ಚೂರು ಇಂಟ್ರೆಸ್ಟ್ ಇಲ್ಲ ನನಗಂತೂ ಮದುವೆನಾಗೆ. ಅಯ್ಯೋ ಏನು ಹೇಳಿದ್ರು ಏನು ಅರ್ಥನೇನೇ ಆಯ್ತಿಲ್ಲ. ಏನು ಮಾಡೋದು? ಮಗಳು, ನನ್ನ ಮಗಳು ಎಲ್ಲವಳು ಏನು? ಹಾಂ, ಇನ್ನೇನು ಒತ್ತು ಮುಳುಗ್ತಾ ಬೇರೆ ಬಂತು. ನನ್ನ ಮಗಳು ಸಿಗ್ತಾಳೋ ಸಿಗಲ್ವೋ? ಇಲ್ಲ ದೂರ ಇರೋನ ಬಸ್ ಗೀಸ್ ಕತ್ತಿಸ್ಬಿಟ್ಟು ಕಳಿಸ್ಬಿಟ್ಟಿದ್ರೆ, ಎತ್ತನ ಹೋಗ್ಬಿಟ್ಟಿದ್ರೆ ನನ್ನ ಮಗಳು ಏನಪ್ಪ ಮಾಡೋದು? ಪಾಪ ಚಿಕ್ಕ ಹುಡುಗಿ ಇನ್ನೂ ಇದೆಯಾ ಕಾಮ್ಲಿ ಹಿಂಗೆ ಕುಂತ್ಕೊಬಿಟ್ಟವಳಲ್ಲ ರೋಡಾಗೆ ನೆನೆಯೇ. ಅಲ್ಲ, ಹೆಣ್ಮಕ್ಳು ಆಗಲೇ ಒತ್ತು ಮುಳುಗ್ತಾ ಬಂತು. ಇಷ್ಟೊತ್ತಾಗ ಸುಮ್ಮನೆ ಇಲ್ಲಿ ಕುಂತ್ಕೋಬೇಕು ಅಂತೇಳಿ ಇವಳಿಗೆ ಏನಾಯ್ತು ಇಲ್ಲಿ ಕುಂತ್ಕೊಳ್ಳೋಕ್ಕೆ? ಕೇಳ, ನನಗೆ ಯಾಕೆ ಸುಮ್ಮನೆ ಹೊಂಟೋಗ್ಲ? ಹಾಂ, ಏನೋ ಮಗುನ ಬೇರೆ ದತ್ತು ತಗೊಬಿಟ್ಟು ಬಂದವಳಂತೆ. ಮತ್ತು ಕೈಯಾಗ ಮಗನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕುಂತ್ಕೊಂಡವಳೆ. ಕೇಳ್ತೀನಿರು. ಲೇ ಕಮ್ಲಿ, ಯಾಕೆ ಇಲ್ಲಿ ಕುಂತ್ಕೊಂಡಿದ್ದೀಗ? ಏನಾಯ್ತೆ? ತಲೆಗೆಲ್ಲ ತಿರುಗ್ತಾ ಐತ ಏನೇ? ಅದು ನನ್ನ ಮಗು ಕಾಣಿಸ್ತಿಲ್ಲ, ಅದಕ್ಕೇನೆಯಾ? ಏನು ಮಗು ಕಾಣಿಸ್ತಿಲ್ಲ? ಅಯ್ಯೋ ಶಿವನೇ, ನೀನೇನಮ್ಮಿ ಮಾಡೀಗ? ನೀನೇನು ಸಂದಕ್ಕೆ ನೋಡ್ಕೊಂಡಿಗ ನೀನು? ಅವ ಜೀವನ ಪೂರ್ತಿ ಎಡವಟ್ ಕೆಲಸನೇನಿಯ. ಸಾಕಾಗಲ್ಲ ಅಂದ್ಮೇಲೆ ಮಗನ ಏನು ಕರ್ಕೊಂಬಿಟ್ಟು ಬರ್ಬೇಕಿತ್ತು? ಅಯ್ಯೋ ಅತ್ತೆ, ಅಲ್ಲ ಅಕ್ಕ, ಅದು ನಾನು ನಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೆ. ನೋಡ್ಕ ಅಂತ ಹೇಳ್ಬಿಟ್ಟು ಮಗನ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮಗನ ನಾನು ತಗೊಬಿಟ್ಟು ಬಂದಿರೋದು ಇಷ್ಟೇ ಇರಲಿಲ್ಲ ನಮ್ಮ ಅಮ್ಮಂಗೆ. ಅದಕ್ಕೆ ಒತ್ಕೊಂಡು ಹೋಗ್ಬಿಟ್ಟು ಯಾರಿಗಾನೋ ಮಗ ಕೊಟ್ಬಿಟ್ಟೈತೆ. ಅದೇನು ಯಾರಿಗಾನೋ ಕೊಟ್ಟಾಯ್ತೋ ಇಲ್ಲ ನಾನು ದೇವಸ್ಥಾನ ಮಗ್ಲಾಗ ಮಲಗಿಸಿತ್ತೋ ಏನಾಯ್ತೋ ಎತ್ತೋ ಗೊತ್ತಿಲ್ಲ. ಅದಕ್ಕೇನೆ ಮಗನ ಪೂರಾ ಹುಡ್ಕಾಡ್ತೀವಿ.
ಎಲ್ಲಿ ಹುಡ್ಕಾಡಿದ್ರು ಮಗ ಕಾಣಿಸ್ಲಿಲ್ಲ, ಯಾವ ಸುಳುವೂ ಇಲ್ಲ. ಅದಕ್ಕೆ ನೀ ಬೇಜಾರು ಮಾಡ್ಕೊಂಡು ಕುಂತಿದ್ದೀನಿ. ಕಾನೂನು ಪ್ರಕಾರ ದತ್ತು ತಗೊಂಡ್ಬಿಟ್ಟು ಬಂದೀವಿ ಮಗುನ. ಈಗ ಅದು ಎಲ್ಲಿದ್ರು ನನ್ನ ಮಗುನೇನಿಯ ಎಲ್ಲ ಪ್ರಾಮಿಸ್ ಮಾಡ್ಬಿಟ್ಟು ಚೆನ್ನಾಗಿ ನೋಡ್ಕೊತೀನಿ ಅಂತ. ಈಗ ನೋಡಿದ್ರೆ ನಾನು ಕಳ್ದಾಕ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಬೇಜಾರಾಯ್ತೈತೆ. ನಾನೆಲ್ಲೋ ನೀನೆಲ್ಲ ಆಟ ಆಡಕ್ಕೆ ಇಟ್ಬಿಟ್ಟು ಕಳಿಸ್ಬಿಟ್ಟು ಕಳೆದ್ಗಿಲ್ದು ಹಾಕ್ತೇನೆ ಎಳೆ ಮಗನ ಅನ್ಕಂಡೆ. ನಿಮ್ಮ ಅಮ್ಮಂಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ನೀನು ಯಾಕೆ ಕರ್ಕೊಂಬಿಟ್ಟು ಬಂದು ಏನೇನೋ ಮಾಡಬೇಕಿತ್ತು. ಯಪ್ಪ, ಈ ಸಂಸಾರಗಳಿಗೆ ಯೋತಿ ಅಂದರೆ ಪ್ರೇತಿ ಅನ್ಕೊಂಡೇನಿಯ ಮಾಡ್ಕೊಂಡಿದ್ದೀರ ಜೀವನ ಎಲ್ಲನೂ. ಮತ್ತು ಇಲ್ಲಿ ಸಂಜೆ ಆಯಿತು, ಕಳ್ಳಿಗಳು ಕಟ್ಟ ಶಾನೆ ಇಲ್ಲಿ ಕುಂತ್ಕೊಂಡು ಏನು ಮಾಡ್ತೀಗ? ಹೋಗಿ ಮನೆಗೆ. ಮಗ ತಾನೇ, ನಾನು ವಿಚಾರಿಸ್ತೀನಿ, ಹೋಗು. ಇಲ್ಲ, ಮಗು ಸಿಗೋ ತನಕ ಮನೆಗೆ ಬರೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೆ ಬೈದಾಡ್ಬಿಟ್ಟು ಬಂದೀವ್ನಿ. ನಮ್ಮಮ್ಮ ಸರಿ ಹೋಗು ಅಂತ ನೀನು ಹೇಳ್ತು. ಮಗ ಎಲ್ಲೈತೆ ಅಂತ ಗೊತ್ತಾಗ್ಲಿ ಆಮೇಕಿಂದ ಬರ್ತೀನಿ, ಎತ್ಕೊಂಡೆ ಬರ್ತೀನಿ ಮಗನ ಅಂತ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ಇಲ್ಲೇ ಕಾಯ್ಕೊಂಡು ಕುಂತೀವ್ನಿ. ಓ, ನಿಮ್ಮಿಬ್ರದ್ದು ಒಳ್ಳೆ ಕತೆ ಆಯ್ತಲ್ಲ. ಈಗ ಒಂದೇ ಗಂಟೆನಾಗ ಮಗನ ಹುಡುಕ್ಬೇಕು ಅಂತಂದ್ರೆ ಆಯ್ತದ? ಎಲ್ಲೈತೋ, ಯಾರೋ ಕೊಟ್ಟವ್ರೋ, ಏನು ಕತೆಯೋ ತಿಳ್ಕೋಬೇಕು, ಮಾಡಬೇಕು. ಏನು ಹೊಸಿ ಕೆಲಸ ಇದ್ದತೆ? ಆಟ ಮಾಡ್ಕೊಂಡು ಹಿಂಗೆ ಕುಂತ್ಕ ಕಳ್ಳಿಗಿಲ್ಡಿಗಳು ಬಂದು ಪರ್ಚು ಹೋಯ್ತವೆ. ನಾನು ಹೇಳದ್ನೆಲ್ಲ ವಿಚಾರಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಊರಾಗನ ಎಲ್ಲನ ಕುಂತ್ಕ, ಇಲ್ಲಿ ಹೊಲ್ದ ಹತ್ರ ಕುಂತ್ಕೋಬೇಡ. ಮನ್ಗೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಲ್ಲೇ ಯಾರ ಮಂತಾಗನ ಕುಂತ್ಕೊಂಡಿರು. ಮಗ ಸಿಕ್ಕರೆ ನಾನೇ ಹೇಳಿ ಕಳಿಸ್ತೀನಿ. ಹಾಂ ಸರಿ, ನೀವು ಹುಡುಕೊಡ್ತೀನಿ ಅಂತ ಹೇಳಿದ್ರೆ ನಾನು ಹೋಯ್ತೀನಿ. ಆದರೆ ಊರೆಲ್ಲ ಹುಡುಕಿದ್ದೀನಿ, ಎಲ್ಲೂ ಇಲ್ಲ. ಊರೊಳಗಡೆ ಹುಡುಕಿದ್ರೆ ಏನೂ ಪ್ರಯೋಜನ ಇಲ್ಲ. ಊರಿಂದ ಈಚೆ ಕಡೆ ಎಲ್ಲಾದ್ರೂ ಹುಡುಕ್ಬೇಕಷ್ಟೇ ನೀನಿಯ. ನಿಂಗೆ ಯಾಕೆ ನಾನು ಹುಡುಕ್ತೀನಿ ಅಂತ ಹೇಳಿದ್ದೀನಿ ತಾನೆ? ನೀ ಸುಮ್ಕೆ ಏನಿಯ ಎದ್ದೋಗು, ನಾನು ಹುಡುಕ್ತೀನಿ. ಹುಡುಕ್ತಿದ್ದಂಗೆ ನಾನು ಇನ್ನೇನು ಮಾಡಲಿ? ಹುಡುಕ್ತೀನಿ ನಾನು, ನೀನು ಎದ್ದು ಸುಮ್ಕೆ ಏನಿಯ ಹೋಗೋದು ಕಲಿ. ನಡಿ ನಡಿ ಎದ್ದೋಳು. ಆ ಮಗು ಅಂದರೆ ನಂಗೆ ಭಾಳ ಇಷ್ಟ. ಹೆಂಗನ ಮಾಡಿದ್ದು ಒಂದು ಸಹಾಯ ಮಾಡಿ. ಸರಿ ಹೋಗು. ಯಾರನ್ನ ಒಬ್ರು ಇಷ್ಟನ, ಇಬ್ರು ಮನೆಯಾಗಿದ್ರೆ ಒಬ್ರು ಇಷ್ಟನ ಇನ್ನೊಬ್ರು ಹೆಂಗೋ ಒಪ್ಕೋಬೇಕು, ಇಲ್ಲ ಕಾಂಪ್ರಮೈಸ್ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಬರೀ ಕಿತ್ತಾಡ್ಕೊಳ್ಳೋದೇನಿ ಆಯ್ತು ಇವ್ರ ಕತೆ ಅಂತನೂ. ಈಗ ಇವಳ ಮಗನ ಇವತ್ತು ರಾತ್ರಿ ಒಳಗಡೆ ಹುಡ್ಕಕ್ಕಾಯ್ತದ? ಅಯ್ಯೋ, ನಮ್ಮ ಭೈರವನ್ ಕೇಳಿದ್ರೆ ಗೊತ್ತಿರ್ತದೆ ಅನ್ನಿಸ್ತದೆ. ಇರು, ಕಮಲಿಗೆ ಇದೊಂದು ಚಿಕ್ಕ ಸಹಾಯನಾದರೂ ಮಾಡ್ಕೊಡೋಣ. ಅಯ್ಯೋ ಪಾಪ ಅಂತ ಅನ್ನಿಸ್ತದೆ.